ಬಳ್ಳಾರಿಯಲ್ಲಿ ಸಂಸದರ ಪುತ್ರ ಹಾಗೂ ಬೆಂಬಲಿಗರು ಯುವತಿ ಹಾಗೂ ಯುವಕನ ಮೇಲೆ ಹಲ್ಲೆ ನಡೆಸಿದ ಪ್ರಕರಣ ತೀವ್ರ ಸ್ವರೂಪವನ್ನು ಪಡೆದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ಸಂಸದ ಸಣ್ಣ ಪಕೀರಪ್ಪ ಪತ್ನಿ ಹಾಗೂ ಪುತ್ರಿಯರಿಗೆ ನೋಟಿಸ್ ಅನ್ನು ಜಾರಿಗೊಳಿಸಲಾಗಿದೆ. ಕೋರ್ಟ್ಗೆ ಹಾಜರಾಗುವಂತೆ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸರು ಸೂಚಿಸಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ರು ಎನ್ನುವ ಆರೋಪದ ಮೇಲೆ ಬಳ್ಳಾರಿಯ ಕೋಟೆ ಪ್ರದೇಶದ ಭಾಗ್ಯಮ್ಮ ಎನ್ನುವವರ ಮನೆಯಲ್ಲಿ ಪಿಯುಸಿ ವಿದ್ಯಾರ್ಥಿನಿ ಹಾಗೂ ಯುವತಿಯ ಸ್ನೇಹಿತ ಹತ್ಯಾರನನ್ನು ಥಳಿಸಲಾಗಿದೆ. ಸಂಸದ ಸಣ್ಣ ಪಕೀರಪ್ಪ ಪುತ್ರ ಹಾಗೂ ಪುತ್ರಿಯರು ಸೇರಿದಂತೆ ಬೆಂಬಲಿಗರು ಈ ಕೃತ್ಯ ಎಸಗಿದ್ದಾರೆ. ಇದಕ್ಕೆಲ್ಲ ತಮ್ಮ ಮೇಲಿನ ವೈಯಕ್ತಿಕ ದ್ವೇಷವೇ ಕಾರಣ ಅನ್ನುವುದು ಥಳಿತಕ್ಕೆ ಒಳಗಾದ ಯುವತಿಯ ಆರೋಪ. ಈಗಾಗಲೇ ಪೊಲೀಸರು ಸಂಸದ ಸಣ್ಣ ಪಕೀರಪ್ಪ ಪುತ್ರ ಸೇರಿದಂತೆ ಐವರನ್ನು ಬಂಧಿಸಿದ್ದಾರೆ. ಬಳ್ಳಾರಿಯಲ್ಲಿ ಸಂಸದರ ಪುತ್ರ ಹಾಗೂ ಬೆಂಬಲಿಗರು ಯುವತಿ ಹಾಗೂ ಯುವಕನ ಮೇಲೆ ಹಲ್ಲೆ ನಡೆಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಯಚೂರು ಸಂಸದ ಸಣ್ಣ ಪಕೀರಪ್ಪ ಅವರ ಪುತ್ರಿಯರಿಗೆ ಹಾಗೂ ಪತ್ನಿಗೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಕೋರ್ಟ್ಗೆ ಹಾಜರಾಗುವಂತೆ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸರು ನೋಟಿಸ್ ಅನ್ನ ಜಾರಿಗೊಳಿಸಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ರು ಅನ್ನುವಂತಹ ಆರೋಪದ ಮೇಲೆ ನಿನ್ನೆ ಭಾಗ್ಯಮ್ಮ ಅನ್ನುವರ ಮನೆಯಲ್ಲಿ ಪಿಯುಸಿ ವಿದ್ಯಾರ್ಥಿನಿ ಹಾಗೂ ಯುವತಿಯ ಸ್ನೇಹಿತ ಹತ್ಯಾರನನ್ನ ಥಳಿಸಲಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕೌಲ್ ಬಜಾರ್ ಪೊಲೀಸರು ನೋಟಿಸ್ ಅನ್ನ ಜಾರಿಗೊಳಿಸಿದ್ದಾರೆ. ಕೋರ್ಟ್ಗೆ ಹಾಜರಾಗುವಂತೆ ಸಣ್ಣ ಪಕೀರಪ್ಪ ಅವರ ಪುತ್ರಿಯರು ಅದರ ಜೊತೆಗೆ ಅವರ ಪತ್ನಿಗೆ ಈ ಒಂದು ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಸಂಸದ ಸಣ್ಣ ಪಕೀರಪ್ಪ ಅವರ ಪುತ್ರನನ್ನ ಮತ್ತು ಇತರೆ ಐವರನ್ನ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಲಾಗಿತ್ತು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಿಪೋರ್ಟರ್ ಗುರುರಾಜ್ ಹೂಗಾರ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್ ಹೂಗಾರ್, ನಿನ್ನೆ ಸಣ್ಣ ಪಕೀರಪ್ಪ ಅವರ ಪುತ್ರ ಮುತ್ತು ಅದರ ಜೊತೆಗೆ ಇನ್ನೂ ಐವರನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಸಣ್ಣ ಪಕೀರಪ್ಪ ಅವರ ಪತ್ನಿ ಮತ್ತು ಪುತ್ರಿಯರಿಗೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಸೊ ಅವರಿಗೆ ಸಿಕ್ಕಿದೆಯಾ ಈ ನೋಟಿಸ್, ಯಾವಾಗ ಜಾರಿಗೊಳಿಸಲಾಗಿರುವಂತದ್ದು? ನವಿತಾ, ಇದೇ ಬೆಳಿಗ್ಗೆ ತಾನೇ ಕೌಲ್ ಬಜಾರ ಠಾಣಾ ಪೊಲೀಸರು ಈ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಏನು ನಿನ್ನೆ ಯುವತಿ ಮತ್ತು ಯುವಕನ ಮೇಲೆ ಏನು ಮಾರಣಾಂತಿಕವಾಗಿ ಹಲ್ಲೆ ಆಗಿತ್ತು. ಆ ಘಟನೆಗೆ ಸಂಬಂಧಪಟ್ಟಂಗೆ ಯುವತಿ ಕುಟುಂಬದವರು ನಿನ್ನೆ ಕೌಲ್ ಬಜಾರ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ರು. ಆ ದೂರಿನಲ್ಲಿ ಸಂಸದ ಪುತ್ರ ಮುತ್ತು ಸೇರಿದಂತೆ ಅವರ ಸಹೋದರಿ ಜೊತೆಗೆ ಸಂಸದರ ಪತ್ನಿ ಕೂಡ ಈ ಮನೆಯಲ್ಲಿ ದಾಳಿಯಲ್ಲಿ ಭಾಗವಹಿಸಿದ್ರು ಅಂತೇಳಿ ಆ ಕಂಪ್ಲೇಂಟ್ ಅನ್ನ ಲಾಂಚ್ ಮಾಡಲಾಗಿತ್ತು. ಅದಕ್ಕೆ ಪ್ರತಿಯಾಗಿ ನಿನ್ನೆ ಪೊಲೀಸರು ಸಂಸದರ ಪುತ್ರಿ ಮತ್ತು ಕುಟುಂಬದ ಸದಸ್ಯರನ್ನ ಠಾಣೆಗೆ ಕರೆಸಿದ್ರು, ವಿಚಾರಣೆ ನಡೆಸಿದ್ರು. ಅದಾದ ಬಳಿಕ ಅವರನ್ನು ಬಂಧನಕ್ಕೆ ತೆಗೆದುಕೊಳ್ಳಿಲ್ಲ. ಕೇವಲ ಸಂಸದ ಪುತ್ರ ಏನಿದ್ದಾರೆ ಮುತ್ತು ಸೇರಿದಂತೆ ಒಟ್ಟು ಇಲ್ಲಿಯವರೆಗೆ ಒಟ್ಟು 10 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾಗಾಗಿ ಆ ಮಹಿಳೆಯರ ಕಾರಣ ಅವರಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ. ಕೋರ್ಟಿಗೆ ಬಂದು ನ್ಯಾಯಾಲಯಕ್ಕೆ ಬಂದು ನೀವು ಹಾಜರಾಗಬೇಕು ಅನ್ನುವಂತ ಮಾತನ್ನ ಆ ನೋಟಿಸ್ ನಲ್ಲಿ ನಮೂದಿಸಲಾಗಿದೆ. ನವಿತಾ, ಯಾವಾಗ ಕೋರ್ಟ್ಗೆ ಬರಬೇಕು ಅಂತ ಹೇಳಲಾಗಿದೆ ಈ ಒಂದು ನೋಟಿಸ್ ಅಲ್ಲಿ? ಅನ್ನೋದ್ರ ಪೊಲೀಸರು ಹೇಳ್ಬೇಕು, ನಾಳೆ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅಲ್ಲಿ ತಿಳಿಸಲಾಗಿದೆ ಅನ್ನೋಂತ ಮಾಹಿತಿ ನಮ್ಗೆ ಲಭ್ಯವಾಗಿದೆ. ಇದು ನೋಟಿಸ್ ತಲುಪಿರುವ ಬಗ್ಗೆ ಇನ್ನೂ ಖಚಿತವಾಗಿಲ್ಲ. ಆದ್ರೆ ಪೊಲೀಸರ ಮಾಹಿತಿ ಪ್ರಕಾರ ಈಗಾಗಲೇ ನೋಟಿಸ್ ಕೌಲ್ ಬಜಾರ ಠಾಣೆಯಿಂದ ನೋಟಿಸ್ ಜಾರಿಯಾಗಿದೆ. ನವಿತಾ, ಓಕೆ, ಈಗ ನೀವು ಹೇಳಿದ್ರೆ 10 ಜನರನ್ನ ಈ ಸಂಬಂಧ ಅರೆಸ್ಟ್ ಮಾಡಲಾಗಿತ್ತು, ನಿನ್ನೆ ಐವರನ್ನ ಮಾಡಲಾಗಿತ್ತು. ಸೊ ಉಳಿದಂತೆ ಇವರು ಯಾರು ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ ಗುರುರಾಜ್? ನವಿತಾ, ಏನಂತ ಹೇಳಿದ್ರೆ ನಿನ್ನೆ ಏನು ಸಂಸದ ಪುತ್ರ ಸಣ್ಣ ಪಕೀರಪ್ಪನ ಅವರ ಪುತ್ರ ಏನು ಮುತ್ತು ಇದ್ದಾರೆ, ಆತನ ಸಹಚರರು ಆತನ ಬೆಂಬಲಿಗರು ಅಂತ ಏನು ಹೇಳ್ಕೊಂಡು ನಿನ್ನೆ ಆ ಮನೆ ಮೇಲೆ ನಡೆಸಿದ್ರು. ಆ ದಾಳಿ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಹೇಳುವ ಪ್ರಕಾರ ಸುಮಾರು 50-60 ಜನ ತಂಡ ಈ ದಾಳಿಯನ್ನ ನಡೆಸಿತ್ತು ಅನ್ನುವಂತ ಮಾತನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಿನ್ನೆ ತಾನೇ ನಮಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ರು. ಅದರ ಭಾಗವಾಗಿ ಈಗ 10 ಜನರನ್ನ ಇಲ್ಲಿವರೆಗೆ ನಾವು ಬಂಧಿಸಿದ್ದೇವೆ. ಇನ್ನೂ ಉಳಿದವರ ಬಂಧನಕ್ಕಾಗಿ 3 ಪ್ರತ್ಯೇಕ ತಂಡಗಳನ್ನ ಪೊಲೀಸ್ ತಂಡಗಳನ್ನು ರಚನೆ ಮಾಡಲಾಗಿದೆ ಅಂತೇಳಿ ಈಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಜೊತೆಗೆ ಕೂಡ ಈ ಘಟನೆಗೆ ವ್ಯಾಪಕವಾದಂತಹ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ, ಖಂಡನೆ ವ್ಯಕ್ತವಾಗ್ತಾ ಇದೆ. ಎಬಿವಿಪಿ ಸೇರಿದಂತೆ ವಿವಿಧ ಸಂಘಟನೆಗಳು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸ್ತಾ ಇದ್ದೇವೆ. ನವಿತಾ, ಯಾವ ರೀತಿ ಸಿಚುವೇಶನ್ ಇದೆ ಅಲ್ಲಿ ಗುರುರಾಜ್? ನವಿತಾ, ಈಗಾಗಲೇ ನಾವು ವಿದ್ಯಾರ್ಥಿ ವ್ಯಾಸಂಗ ಮಾಡಿದಂತಹ ವಾರ್ಡ್ಲಾ ಕಾಲೇಜ್ ಏನಿದೆ ಆ ಕಾಲೇಜಿನ ಸುಮಾರು ಒಂದು 500 ಹೆಚ್ಚು ಜನ ವಿದ್ಯಾರ್ಥಿಗಳು ಈಗ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸ್ತಾ ಇದ್ದಾರೆ. ಈ ಘಟನೆಗೆ ಕಾರಣರಾದವ್ರನ್ನ ಬಂಧಿಸಬೇಕು, ಏನ ಅಮಾಯಕ ಯುವತಿಯ ಮೇಲೆ ಈ ರೀತಿ ಆರೋಪ ಹೊರಿಸಿ ದಾಳಿಯನ್ನ ನಡೆಸಿದ್ದಾರೆ ಅದು ಖಂಡನೀಯ ಅನ್ನುವಂತ ಮಾತನ್ನ ವಿದ್ಯಾರ್ಥಿಗಳು ಆಕ್ರೋಶಭರಿತವಾಗಿ ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಡ ಕೂಗ್ತಾ ಇದ್ದಾರೆ. ನವಿತಾ, ಯಾಕೆ ಈ ರೀತಿಯಾದಂತಹ ದಾಳಿ ಆಗಿತ್ತು ಅನ್ನೋ ಬಗ್ಗೆ ಕರೆಕ್ಟ್ ಆದ ಮಾಹಿತಿ ಸಿಕ್ಕಿದೆಯಾ? ಆ ಮನೆಯ ಯುವತಿಯ ಪೋಷಕರು ಆಗಿರ್ಬೋದು, ಯುವತಿ ಏನಾದ್ರೂ ಈ ಬಗ್ಗೆ ಮಾತನಾಡಿದಾರ ಹೇಗೆ ಗುರುರಾಜ್? ನವಿತಾ, ನಿನ್ನೆ ಘಟನೆ ಆದ ಕೆಲವೇ ಕ್ಷಣಗಳಲ್ಲಿ ಸುವರ್ಣ ನ್ಯೂಸ್ ಜೊತೆಗೆ ಮಾತಾಡಿದ ಸಂದರ್ಭದಲ್ಲಿ ಆ ಯುವತಿ ಹೇಳ್ತಾ ಇದ್ಲು ಇದೊಂದು ಹಳೆ ವೈಷಮ್ಯದಿನಲ್ಲಿ ಈ ದಾಳಿಯನ್ನ ನಡೆಸಿದ್ದಾರೆ. ಏನೋ ಸಂಸದರ ಮನೆಯಲ್ಲಿ ಸುರೇಶ್ ಅನ್ನುವಂತ ಕಾರು ಚಾಲಕ ಇದ್ದಾನೆ, ಆತನ ವಿರುದ್ಧ ನಾನು ದೂರು ಕೊಟ್ಟಿದ್ದೆ. ಇಲ್ಲಿ ಮನೆ ಮುಂದೆ ನಿಂತು ನಿತ್ಯ ಕಿರುಕುಳ ನೀಡ್ತಾ ಇದ್ರು, ಟೀಸ್ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ 4 ದಿನಗಳ ಹಿಂದೆ ಕೌಲ್ ಬಜಾರ್ ಠಾಣೆಯಲ್ಲಿ ನಾನು ದೂರು ಕೊಟ್ಟಿದ್ದೆ. ಕೌಲ್ ಬಜಾರ್ ಪೊಲೀಸರು ಆ ಸುರೇಶನನ್ನ ಬಂಧಿಸಿ ಠಾಣೆಗೆ ಕೂಡ ಕರೆದೊಯ್ದಿದ್ರು. ಅದಕ್ಕೆ ಪ್ರತೀಕಾರವಾಗಿ ನನ್ನ ಮೇಲೆ ನಿನ್ನೆ ಸುಳ್ಳು ಆರೋಪವನ್ನು ಹೊರಿಸಿ ವೇಶ್ಯಾವಾಟಿಕೆ ನಡೆಸ್ತಿದ್ದಾರೆ ಅಂತೇಳಿ ನನ್ನ ಸಹಪಾಠಿ ಜೊತೆಗೆ
ಇನ್ನು ಮನೆಗೆ ಬಂದಿದ್ದ ನನ್ನ ಸಹಪಾಠಿ ನೋಟ್ಸ್ ಕೊಡ್ಲಿಕ್ಕೆ ಬಂದಿದ್ದ, ಆ ಸಂದರ್ಭದಲ್ಲಿ ನನ್ನ ಲೈಂಗಿಕ ಸಂಪರ್ಕ ಬೆಳೆಸಲಿಕ್ಕೆ ಬಂದಿದ್ದಾನೆ ಅಂತೇಳಿ ಆರೋಪ ಹೊರಿಸಿ ವಿಷವಾಟಿಕೆ ನಡೆಸ್ತಾರೆ ಅಂತೇಳಿ ಆರೋಪ ಹೊರಿಸಿ ದಾಳಿಯನ್ನು ನಡೆಸಿದ್ದಾರೆ ಅಂತೇಳಿ ನಿನ್ನೆ ಯುವತಿ ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿದ್ಲು, ಜೊತೆಗೆ ಎಲ್ಲಾ ಮಾಧ್ಯಮಗಳಿಗೆ ಕೂಡ ಹೇಳಿಕೆಯನ್ನು ಕೂಡ ನೀಡಿದ್ಲು. ಹಾಗಾಗಿ ಏನೋ ಯುವತಿ ಕಿರುಕುಳ ಅನುಭವಿಸಿ ದೂರು ಕೊಟ್ಟಿದ್ಲು, ಆ ದೂರಿಗೆ ಪ್ರತಿಕಾರವಾಗಿ ಸಂಸದರ ಮನೆಯಲ್ಲಿ ಏನ್ ಕೆಲಸ ಮಾಡ್ತಿದ್ದ ಸುರೇಶ್ ಮತ್ತು ಅವರ ಪುತ್ರ ಸೇರಿದಂತೆ ಅವರ ಬೆಂಬಲಿಗರೆಲ್ಲರೂ ಈ ಹಲ್ಲೆಯನ್ನ ನಡೆಸಿದರು ಅನ್ನುವಂಥದ್ದು ಈಗ ನಮಗೆ ತಿಳಿದಿರುವಂತಹ ಮಾಹಿತಿ. ಈ ಪ್ರಕರಣ ಕುರಿತು ಇನ್ನಷ್ಟು ಅಂದ್ರೆ ಪೊಲೀಸ್ ತನಿಖೆಯಲ್ಲಿ ಬೆಳಕಿಗೆ ಬರಬೇಕಾಗಿದೆ. ಒಂದೇ ಬಡಾವಣೆಯ ನಿವಾಸಿಗಳಾಗಿದ್ರು, ಏನು ಶ್ರೀಲಕ್ಷ್ಮಿ ವಾಸ ಮಾಡುವಂತಹ ಮನೆ ಮತ್ತು ಸಂಸದ ಸಣ್ಣ ಪಕ್ಕೀರಪ್ಪ ಅವರ ಮನೆಗಳು ಕೂಗಳಿಕೆ ದೂರದಲ್ಲಿದೆ. ಒಂದೇ ಬಡಾವಣೆ ನಿವಾಸಿಗಳಾಗಿರುವುದರಿಂದ ಹಲವು ದಿನಗಳಿಂದ ಎರಡು ಕುಟುಂಬಗಳ ಮಧ್ಯೆ ವೈಮನಸ್ಸು ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತದೆ. ಈ ಎಲ್ಲಾ ಪ್ರಕರಣ ಈ ಪ್ರಕರಣ ಕುರಿತಂತೆ ಒಂದು ಸಮಗ್ರ ತನಿಖೆಯ ಬಳಿಕವಷ್ಟೇ ಒಂದು ನಿಜಾಂಶ ಬೆಳಕಿಗೆ ಬರಲಿದೆ. ನವಿತಾ ಗುರುರಾಜ್, ನೈತಿಕ ಪೊಲೀಸ್ ಗಿರಿಯಲ್ಲಿ ಆಗಿರುವಂತದ್ದು, ಈ ಒಂದು ಪ್ರಕರಣದ ಬಗ್ಗೆ ಪೊಲೀಸರು ಯಾವ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ? ನವಿತಾ, ಈಗಾಗಲೇ ನಿನ್ನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳುವ ಪ್ರಕಾರ ವೇಷವಾಟಿಕೆ ಮನೆಯಲ್ಲಿ ನಡೀತಾ ಇತ್ತಂತ ಮಾಧ್ಯಮಗಳು ಕೇಳಿದಂತಹ ಸಂದರ್ಭದಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ರು ಅಂತದ್ ಯಾವುದೇ ಕುರುಹುಗಳು ನಮಗೆ ಸಿಕ್ಕಿಲ್ಲ, ಆ ರೀತಿಯಲ್ಲಿ ನಡೀತಿರಲಿಲ್ಲ ಅನ್ನುವಂತ ಮಾತನ್ನ ಹೇಳಿದರೆ ನೈತಿಕ ಪೊಲೀಸ್ ಗಿರಿ ನಡೆಸುವಂತ ಅಗತ್ಯ ಇರಲಿಲ್ಲ. ಇದರಿಂದ ರೀತಿ ಗುಂಡಗಿರಿ ಅನ್ನುವಂತ 50-60 ಜನ ಮನೆಗೆ ದಾಳಿ ಇಟ್ಟು ಡಕಾಯಿತಿ ಮಾಡಿದರೆ, ಕೊಲೆ ಯತ್ನ ಮಾಡಿದರೆ, ಹಲ್ಲೆ ನಡೆಸಿದರೆ ಅಂತೇಳಿ ದೂರು ಕೂಡ ದಾಖಲಿಸಿದರೆ. ಹಾಗಾಗಿ ಪೊಲೀಸರು ಹೇಳುವ ಪ್ರಕಾರ ಇದು ಅಂದ್ರೆ ಇದುವರೆಗೆ ಅವರು ನಡೆಸಿದಂತ ಪ್ರಾಥಮಿಕ ತನಿಖೆಯಲ್ಲಿ ಅಲ್ಲಿ ವೇಷವಾಟಿಕೆ ನಡೆಸಿತ್ತು ಅನ್ನೋದಕ್ಕೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳು ಲಭ್ಯವಾಗಿಲ್ಲ. ಹಾಗಾಗಿ ಪೊಲೀಸರು ಇದೊಂದು ಪೂರ್ವ ನಿಯೋಜಿತ ದಾಳಿ ಅನ್ನುವಂತ ಮಾತನ್ನ ಕೂಡ ಈಗಾಗಲೇ ಹೇಳಿದ್ದಾರೆ. ಘಟನೆಗೆ ಸಂಬಂಧಪಟ್ಟಾಗಿ ಯಾರ್ಯಾರು ಇನ್ನೂ ಭಾಗಿಯಾಗಿದ್ದಾರೆ ಅವರನ್ನು ಬಂಧಿಸುವಂತ ಕೆಲಸಕ್ಕೆ ಈಗಾಗಲೇ 3 ಪ್ರತ್ಯೇಕ ತಂಡಗಳನ್ನ ಪೊಲೀಸರು ರಚನೆ ಮಾಡಿದ್ದಾರೆ. ಈಗ ಮಾನವ ಹಕ್ಕುಗಳ ಆಯೋಗದ ಕಡೆಯಿಂದ ಕೂಡ ಜಿಲ್ಲಾಡಳಿತಕ್ಕೆ ಸಾಕಷ್ಟು ಒತ್ತಡ ಬರ್ತಿದೆ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ಗುರುರಾಜ್, ಕೊನೆಯದಾಗಿ ಸಂಸದ ಸಣ್ಣ ಪಕೀರಪ್ಪ ಅವರು ಈಗ ಎಲ್ಲಿದ್ದಾರೆ, ಈ ಪ್ರಕರಣದ ಬಗ್ಗೆ ಅವರು ಏನಾದರೂ ಮಾತನಾಡಿದಾರಾ ಹೇಗೆ? ನಮಸ್ತೆ, ಸಣ್ಣ ಪಕೀರಪ್ಪ ಅವರು ಸಂಪರ್ಕಿಸಲಿಕ್ಕೆ ಸಾಕಷ್ಟು ನಾವು ಪ್ರಯತ್ನ ಮಾಡಿದ್ವಿ. ಸಣ್ಣ ಪಕೀರಪ್ಪ ಅವರು ಈಗ ದೆಹಲಿಯಲ್ಲಿ ಇದ್ದಾರೆ, ಹಾಗಾಗಿ ಅವರು ನಮಗೆ ಇಲ್ಲಿ ಮಾಧ್ಯಮಗಳ ಮುಂದೆ ನೇರವಾಗಿ ಸಿಗ್ತಾ ಇಲ್ಲ. ಫೋನಲ್ಲಿ ದೂರವಾಣಿಯಲ್ಲಿ ಸಂಪರ್ಕಿಸಲಿಕ್ಕೆ ಟ್ರೈ ಮಾಡಿದ್ವಿ, ಆದ್ರೆ ಅವರು ನಮ್ಗೆ ಅದರ ಸಂಪರ್ಕಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಟ್ ಸಂಪರ್ಕ ಸಂಸದರು ಹೇಳುವ ಪ್ರಕಾರ ನನ್ನ ಮಗ ಘಟನೆಯಲ್ಲಿ ಅಂದ್ರೆ ಭಾಗವಹಿಸಿಲ್ಲ, ಅಲ್ಲಿ ಮನೆ ಮುಂದೆ ಈ ಘಟನೆ ನಡೆದಿದೆ, ಅವರು ವೈಶವಾಟಿಕೆ ನಡೆಸಿದ್ರು, ಸಾರ್ವಜನಿಕರೇ ರೋಸಿ ಹೋಗಿ ಅಲ್ಲೇ ನಡೆಸಿದ್ರು ಅನ್ನುವಂಥದ್ದು ಆ ಕುಟುಂಬದವರು ಮತ್ತು ಸಂಸದರ ಒಂದು ಅಭಿಪ್ರಾಯ ಆಗಿದೆ. ನವಿತಾ, ಓಕೆ, ಥ್ಯಾಂಕ್ ಯು ಗುರುರಾಜ್ ನಿಮ್ಮೆಲ್ಲ ಮಾಹಿತಿಗೆ.